ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆ ಒಂದು ಹೋಮ್ ರೆಮಿಡಿಯನ್ನು ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. 3 ಡೇಸಿಂದ ನನ್ನ ಮಗಳಿಗೆ ತುಂಬ ಕೆಮ್ಮಿತ್ತು. ಆ್ಯಕ್ಚುಲಿ ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗಿದ್ವಿ. ಅವರು ಕೆಮ್ಮಿಗೊಂದು ನೆಗಡಿಗೊಂದು ಆ್ಯಂಟಿಬಯೋಟಿಕ್ ಅಂತ 3 ಡ್ರಾಪ್ಸನ್ನು ಕೊಟ್ಟಿದ್ರು. ಆ್ಯಂಟಿಬಯೋಟಿಕ್ಕನ್ನು ಯೂಸ್ ಮಾಡಲಿಲ್ಲ ನಾನು, ಯಾಕಂದರೆ ಇವಳಿಗೆ 6 ಮಂತ್ ಇರೋವಾಗ ತುಂಬಾ ಜ್ವರ ಬಂದಿತ್ತು. ಆ್ಯಂಟಿಬಯೋಟಿಕ್ ಹಾಕಿದಾಗಿಂದ ಇವಳಿಗೆ ಹೀಟ್ ಜಾಸ್ತಿಯಾಗಿ ಬಾಯಲ್ಲೆಲ್ಲ ಹುಣ್ಣಾಗಿ 3 ಡೇಸಿಂದ ಮಗು ಏನೂ ತಿಂದಿರಲಿಲ್ಲ, ಏನೂ ಕುಡ್ದಿರಲಿಲ್ಲ. ಹಾಗಾಗಿ ನನಗೆ ಆ್ಯಂಟಿಬಯೋಟಿಕ್ನ ಯೂಸ್ ಮಾಡೋದಕ್ಕೆ ಭಯ ಆಗಿ ನಾನು ಅದನ್ನು ಯೂಸ್ ಮಾಡಲಿಲ್ಲ. ಕೆಮ್ಮಿನ ಡ್ರಾಪ್ಸ್ನ ಕೂಡ ಹಾಕಿದ್ದೆ. 3 ಡೇಸ್ ಆದರೂ ಕೂಡ ಕೆಮ್ಮು ಕಮ್ಮಿ ಆಗಲಿಲ್ಲ. ಇವಳು ಕೆಮ್ಮಿ ತಿಂದಿದ್ದನ್ನೆಲ್ಲ ವಾಮಿಟ್ ಮಾಡೋಕ್ಕೆ ಶುರು ಮಾಡಿದ್ಲು. ನನಗೆ ತುಂಬ ಭಯ ಆಯಿತು. ನಮ್ಮಕ್ಕ ಒಂದು ಹೋಮ್ ರೆಮಿಡಿಯನ್ನು ಹೇಳಿದ್ರು, ಇದನ್ನು ಟ್ರೈ ಮಾಡು, ಖಂಡಿತ ಇದು ಯೂಸ್ ಆಗುತ್ತೆ ಅಂತ. ಅದನ್ನು ನಾನು ಜಸ್ಟ್ ಮಾರ್ನಿಂಗ್ 1 ಟೈಮು ಈವ್ನಿಂಗ್ 1 ಟೈಮ್ ಕೊಟ್ಟಿದ್ದಷ್ಟೇ. ಸೀರಿಯಸ್ಲಿ 1 ಡೇನಲ್ಲಿ ಕೆಮ್ಮು ಕಂಪ್ಲೀಟಾಗಿ ಹೊರಟೋಗಿದೆ. ಕಫ ಕೂಡ ಸ್ವಲ್ಪನೂ ಇಲ್ಲ, ಅಷ್ಟು ನೀಟಾಗಿ ಕ್ಲಿಯರ್ ಆಗಿದೆ ಎಲ್ಲನೂ. ಅದಕ್ಕೋಸ್ಕರ ಈ ವಿಡಿಯೋ ನಿಮಗೂ ಸಹ ಯೂಸ್ಫುಲ್ ಆಗ್ಬೋದು ಅಂತ ಅನಿಸಿ ನಾನು ಈ ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು ಏನೇನು ಯೂಸ್ ಮಾಡ್ತೀನಿ, ಯಾವ ರೀತಿ ಮಾಡೋದನ್ನು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಈ ರೆಮಿಡಿಯನ್ನು ಮಾಡೋದಕ್ಕೆ ದೊಡ್ಡ ಪತ್ರೆ 1ನ ತೊಗೊಂಡಿದ್ದೀನಿ. ಹಾಗೆ ಒಂದು 4-5 ತುಳಸಿ ಎಲೆ, 1 ವೀಳ್ಯದೆಲೆನ ತೊಗೊಂಡಿದ್ದೀನಿ. ಮನೆಯಲ್ಲಿ ಇರುವಂಥ ಜಾಲರನ್ನ ಯೂಸ್ ಮಾಡಿಕೊಂಡು ಅವನ್ನೆಲ್ಲ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡಿ, ಮೊದಲಿಗೆ ನಾನು ದೊಡ್ಡ ಪತ್ರೆಯನ್ನು ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ಬಿಸಿ ಮಾಡಿ ಹಿಂಡಿದಾಗ ರಸ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು 4-5 ತುಳಸಿ ಎಲೆಯನ್ನು ನಾನು ಇದಕ್ಕೆ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನಮ್ಮ ಕೈಗೆ ಎಷ್ಟು ಬಿಸಿಯನ್ನು ತಡೆಯೋಕ್ಕಾಗುತ್ತೋ ಅಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕು. ಈಗ ವೀಳ್ಯದೆಲೆಯನ್ನು ಕೂಡ ಅದೇ ರೀತಿಯಲ್ಲಿ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ. ಅಂದರೆ ಆ 3 ಎಲೆಗಳು ಸ್ವಲ್ಪ ಬಾಡಬೇಕು. ಚೆನ್ನಾಗಿ ಬಾಡಿದ್ರೆ ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ಈ ರೀತಿನಲ್ಲಿ ನಾನು ಎಲೆಗಳನ್ನೆಲ್ಲ ಬಾಡಿಸ್ಕೊಂಡಿದ್ದೀನಿ. ಈ 3 ಎಲೆಗಳು ಚೆನ್ನಾಗಿ ಬಾಡಿದ ಮೇಲೆ ಅದನ್ನು ನಾನು ಉಂಡೆ ಥರ ಮಾಡಿಕೊಂಡು ಕೈಯಲ್ಲಿ ಉಜ್ಜ್ತೀನಿ. ಕುಟ್ಟಣಿಗೆ ಇದ್ದರೆ ನೀವು ಕುಟ್ಟಣಿಗೆಯನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ತೊಗೊಂಡಿರೋದು ಕಡಿಮೆ ಅಮೌಂಟ್ ಆಗಿರೋದ್ರಿಂದ ನಾನು ಕೈಯಲ್ಲೇ ಉಜ್ಜಿ ರಸವನ್ನು ತೆಗಿತಾ ಇದ್ದೀನಿ. ಜಾಸ್ತಿ ಎಲೆಗಳನ್ನು ತೊಗೊಂಡ್ರೆ ನೀವು ಕುಟ್ಟಣಿಗೆಯನ್ನು ಯೂಸ್ ಮಾಡಿ ಕೂಡ ರಸವನ್ನು ತೆಕ್ಕೋಬಹುದು. ನೋಡಿ, ಎಲೆಗಳು ಚೆನ್ನಾಗಿ ಬಾಡಿರೋದ್ರಿಂದ ರಸ ಎಷ್ಟು ನೀಟಾಗಿ ಬಿಟ್ಕೊಳ್ತಾ ಇದೆ ಅಂತ. ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಟ್ಟಿಯಾಗಿ ಉಜ್ಜಿ ರಸವನ್ನು ಕಂಪ್ಲೀಟಾಗಿ ತಗೊಳ್ಳೋದಕ್ಕೆ ಟ್ರೈ ಮಾಡಿ. ವೀಳ್ಯದೆಲೆನೂ ಕೂಡ ಖಾರ, ದೊಡ್ಡಪತ್ರೆ ಹಾಗೆ ತುಳಸಿನೂ ಕೂಡ ಖಾರ ಇರೋದ್ರಿಂದ ಅವರಿಗೆ ಕಫ ಕ್ಲಿಯರ್ ಆಗುತ್ತೆ. ಬಟ್ ಖಾರ ಇರೋದ್ರಿಂದ ಮಕ್ಕಳು ಕುಡಿಯಲ್ಲ. ಹಾಗಾಗಿ ಲಾಸ್ಟಲ್ಲಿ ಸ್ವಲ್ಪ ನಾನು ಹನಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹನಿ ಕೂಡ ಕೆಮ್ಮಿಗೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಹನಿ ಆ್ಯಡ್ ಮಾಡಿಕೊಂಡ್ರೆ ಅದಕ್ಕೆ ಸ್ವೀಟ್ನೆಸ್ ಬರುತ್ತಲ್ಲ, ಹಾಗಾಗಿ ಮಕ್ಕಳು ಕುಡಿತಾರೆ, ಹಠ ಮಾಡೋದಿಲ್ಲ ಅಂತ ಅಷ್ಟೇ. ನೋಡಿ, ಹನಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹೋಮ್ ರೆಮಿಡಿ ತಯಾರಾಗಿದೆ. ಈಗ ನೀವು ಇದನ್ನು ಮಗುಗೆ ಕುಡಿಸಬಹುದು. ನೋಡಿದ್ರಲ್ಲ, ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಕೆಮ್ಮಿಗೆ ಎಂಥ ಹೋಮ್ ರೆಮಿಡಿಯನ್ನು ನಾವು ಮಾಡಿದ್ವಿ ಅಂತ. ಈ ಹೋಮ್ ರೆಮಿಡಿ ನನಗೆ ತುಂಬಾ ಯೂಸ್ಫುಲ್ ಆಗಿದೆ. ಅದೇ ರೀತಿ ನನಗೆ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ನೀವು ಕೂಡ ನಿಮ್ಮ ಮಗುಗೆ ಟ್ರೈ ಮಾಡ್ಬೋದು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತೆ ಇನ್ಯಾವುದಾದ್ರೂ ಹೋಮ್ ರೆಮಿಡೀಸ್ ನನಗೆ ಸಿಕ್ಕಿದ್ರೆ ನಾನು ಟ್ರೈ ಮಾಡ್ತೀನಿ. ಅದೇನಾದರೂ ಯೂಸ್ಫುಲ್ ಅನಿಸಿದ್ರೆ ಖಂಡಿತ ಅದನ್ನು ನಿಮ್ಗಳ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್.